ಪ್ರೆಸೆಂಟೇಷನ್ಗೆ ಪ್ರಿಪೇರ್ ಆದಾ? ಪ್ರಿಪೇರ್ ಆದೆ. ಏನು ಆಡ್ತೀಯಾ? ಈ ಥರ ಒಂದು ಸಾಂಗ್ ಕೂಡ ಇದೆಯಾ? ನಾನು ಯಾವತ್ತೂ ಕೇಳಲೇ. ಈ ಸಾಂಗ್ ಗೊತ್ತಿಲ್ವಾ? ತುಂಬ ಫೇಮಸ್ ಸಾಂಗ್. ಏನು? ಮೂಕಮ್ಮ ಮೂಕು. ಓಹೋ, ನಿನಗೆ ಸಿವಿಯರ್ ಕಾಫ್ ಆ್ಯಂಡ್ ಕೋಲ್ಡ್ ಇದೆ, ಅದಕ್ಕೆ ನಾನು ರೆಮಿಡಿ ಹೇಳ. ಫಸ್ಟ್ ನಾವು ವಿಕ್ಸ್ ವೇಪರ್ ರಬ್ನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಅಲ್ಲಿ ಒಂದು ಚಿಕ್ಕ ಪ್ಯಾನ್ ತಗೊಂಡು 1 ಟೇಬಲ್ ಸ್ಪೂನಷ್ಟು ಗೀ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕರ್ಗೋವರೆಗೂ. ಕರ್ಗಾದ್ಮೇಲೆ 1 to 7 ಕರ್ಪೂರನ ಹಾಕ್ಕೊಂಡಾದ್ಮೇಲೆ ಅದು ಕೂಡ ಚೆನ್ನಾಗಿ ಮೆಲ್ಟ್ ಆಗಬೇಕು. ಮೆಲ್ಟ್ ಆಗಾದ್ಮೇಲೆ ಜ್ಞಾಪಕ ಇರಲಿ, ಅದು ನಿಮ್ಮ ಫ್ಲೇಮ್ ಓನ್ಲಿ ಸಿಮ್ಮಲ್ಲಿ ಇರಬೇಕಂತ. ಹಾಗಾದಮೇಲೆ ಇಲ್ಲಿ ಸ್ಟವ್ ಆಫ್ ಮಾಡ್ಕೊಂಡು ಪ್ಲೇಟ್ನ ಮುಚ್ಚಿಕ್ಕಿ, ಯಾಕಂದರೆ ಹಾಟ್ ಸ್ಟೀಮ್ ಹೋಗುತ್ತೆ. ಇಲ್ಲಿ ಖಾಲಿ ವಿಕ್ಸ್ ವೇಪರ್ ಡಬ್ಬ ಒಳಗಡೆ ಮಿಶ್ರಣ ಹಾಕ್ಕೊಳ್ಳಿ. ಅಷ್ಟೇ, ನಮ್ಮ ವಿಕ್ಸ್ ವೇಪರ್ ರಬ್ ರೆಡಿ. ಸ್ವಲ್ಪ ದಿವಸ ಬಿಟ್ಟಾದಮೇಲೆ ನಮ್ಮ ವಿಕ್ಸ್ ವೇಪರ್ ವೈಟ್ ಆಗೋಗುತ್ತೆ. ಇದು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ಟೀಮ್ ನೋಡಿ. ಅರೆ ಹೌದು, ಇವಾಗೇ ನನಗೆ ನೆಮ್ಮದಿಯಾಗಿದೆ.